ಸರ್ಸು ಸರ್ಸು ಆ ಲೆಟರ್ ಕೊಡು. ಈ ಆನಂದ್ ರಾಯರ್ ಯಾರು? ಈ ಗಣೇಶ ಯಾರು? ಗಣೇಶನ್ ಕರ್ಕೊಂಡು ನೀವ್ ಯಾಕೆ ಏರ್ಪೋರ್ಟ್ಗೆ ಹೋಗ್ಬೇಕು? ಅದೆಲ್ಲ ನಿಂಗೆ ಅರ್ಥವಾಗಲ್ಲ ಬಿಡು. ಅಂದ್ರೆ ಇಷ್ಟು ವರ್ಷಗಳಿಂದ ಅವನನ್ನ ಬೆಳೆಸ್ತಿದ್ದೀರಾ ಅಂತ ಬರ್ದಿದ್ದಾರೆ. ಯಾರನ್ನ ಬೆಳೆಸ್ತಿದ್ದೀರಾ ನೀವು? ಗಣೇಶನ್ನ. ಗಣೇಶ ಯಾರು? ಆನಂದ್ ರಾಯರ್ ಮಗ. ಆನಂದ್ ರಾವ್ ಯಾರು? ಗಣೇಶನ ಅಪ್ಪ. ಅರೆ, ಗಣೇಶನ ಅಪ್ಪ ಇದ್ಕೊಂಡು ನೀವ್ ಯಾಕ್ರಿ ಅವನನ್ನ ಬೆಳೆಸ್ತಿದ್ದೀರಾ? ಗೌರಿಗೋಸ್ಕರ. ಗೌರಿ ಯಾರು? ಗಣೇಶನ ಅಮ್ಮ. ಗಣೇಶ ಯಾರು? ಗೌರಿ ಮಗ. ಯೋ, ಗೌರಿ ಯಾರ್ರೀ? ಹೇಳದ್ನಲ್ಲ, ಗಣೇಶನ ಅಮ್ಮ. ಓ, ಆನಂದ್ ರಾಯರು ಗೌರಿ ಗಂಡ ಹೆಂಡತಿನಾ? ಅಲ್ಲ ಅಲ್ಲ. ಮತ್ತೆ ಆನಂದ್ ರಾಯರು ಗೌರಿ ಗಂಡ ಹೆಂಡತಿನೂ ಅಲ್ಲ. ಗಣೇಶ ಮಾತ್ರ ಗೌರಿಗೂ ಮಗ, ಆನಂದ್ ರಾಯರಿಗೂ ಮಗ. ಇದು ಹೇಗ್ರಿ ಸಾಧ್ಯ? ಓಹೋ, ಅವರಿಬ್ರ ಮಧ್ಯ ನಡಿಬಾರದ್ದೇನಾದ್ರೂ ನಡೆದಿತ್ತಾ? ಛೆ, ಪಾಪ ಗೌರಿ ಅಂತವಳಲ್ಲ. ಅಯ್ಯೋ, ತಲೆ ಚಿಟ್ ಹಿಡಿಸ್ತಾ ಇದೀರಲ್ರಿ. ಹಾಳಾಗೋಗ್ಲಿ. ಆ ಗಣೇಶ ಎಲ್ಲಿದ್ದಾನೆ ಅದನ್ನಾದ್ರೂ ಹೇಳಿ. ಸಿಕ್ಕಿದ ಕೂಡಲೇ ಹೇಳ್ತೀನಿ. ಅಂದ್ರೆ ಅವನು ಎಲ್ಲಿದ್ದಾನೆ ಅಂತಾನೂ ಗೊತ್ತಿಲ್ವಾ ನಿಮ್ಗೆ? ಗೊತ್ತಾಯ್ತು. ಎಲ್ಲಿ? ಓ, ಬನ್ನಿ ಮಿಸ್ಟರ್ ಲಂಬೋದರ್, ಬನ್ನಿ. ನಿಮ್ಮ ಅಂಗಡಿಲಿ ತಗೊಂಡ್ ಬಟ್ಟೆಗಳಿಗೆ ಇನ್ನೂ ಚೆಕ್ ರೆಡಿ ಆಗಿಲ್ಲ, ಕಳಿಸ್ತೀನಿ. ಛೆ, ನಾನು ಅದಕ್ಕೆ ಬರಲಿಲ್ಲ. ಮತ್ತೆ ನನಗೆ ಒಬ್ಬ ಚಿಕ್ಕ ಹುಡುಗ ಬೇಕಾಗಿತ್ತು. ಓ, ಬನ್ನಿ ಕೂತ್ಕೊಳ್ಳಿ. ಮದುವೆಯಾಗಿ ಇಷ್ಟು ವರ್ಷ ಹೋದ್ರೂ ಮಕ್ಕಳಾಗಿಲ್ಲ ಅಂತನಾ? ದತ್ತು ತಗೊಳ್ಳೋಕೆ ನಾನು ಇಲ್ಲಿಗೆ ಬಂದಿಲ್ಲ. ಮತ್ತೆ ಹುಡುಗ ಯಾಕೆ? ನೋಡಿ, ನಾನೊಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ. ನಮ್ಮ ನೆಂಟರೊಬ್ರು ಅವ್ರ ಮಗುನ ನೋಡ್ಕೊಳ್ಳೋಕೆ ಅಂತ ನನ್ನ ಹತ್ರ ಬಿಟ್ಟು ಫಾರಿನಿಗೆ ಹೋದ್ರು. ಈಗ 5 ವರ್ಷದ ನಂತರ ಬರ್ತಿದ್ದಾರೆ. ಅದರ ಮಧ್ಯ ಅವ್ರ ಮಗು ಕಾಯಿಲೆ ಬಂದು ಸತ್ತೋಯ್ತು. ಮೊದಲೇ ಅವ್ರ ಹಾರ್ಟ್ ಪೇಷಂಟು. ಹೇಳಿದ್ರೆ ಏನಾಗುತ್ತೋ ಅಂತ ವಿಷಯ ಅವರಿಗೆ ಹೇಳಲಿಲ್ಲ. ಈಗ ಒಂದು ಸ್ವಲ್ಪ ದಿವಸ ಅವ್ರು ಬಂದಿರ್ತಾರಂತೆ. ಅವ್ರಿಲ್ಲಿ ಬಂದಿರುವಾಗ ನಿಮ್ಮ ಅನಾಥಾಶ್ರಮದ ಹುಡುಗನ್ನ ಇವನೇ ನಿಮ್ಮ ಮಗ ಅಂತ ತೋರಿಸೋಣ ಅಂದ್ಕೊಂಡೆ. ಅವರು ಹುಡುಗನ್ನ ಕರ್ಕೊಂಡು ಹೊರಟೋಗ್ತೀನಿ ಅಂದ್ರೆ? ಡೋಂಟ್ ವರಿ, ಅಂತ ಪ್ರಸಂಗ ಬಂದ್ರೆ ನಿಮ್ಮ ಅನಾಥಾಶ್ರಮದ ರೂಲ್ಸ್ ಪ್ರಕಾರ ಹುಡುಗನ್ನ ದತ್ತು ತಗೊಂಡೇ ಕಳಿಸ್ಕೊಡೋದು. ಹುಡುಗನಿಗೆ ಒಂದು ಆಶ್ರಯ ಸಿಕ್ಕಾಗ ಆಗ್ತದೆ, ಒಬ್ಬ ಹಾರ್ಟ್ ಪೇಷಂಟ್ ಪ್ರಾಣನ ಉಳಿಸ್ದಾಗ ಆಗ್ತದೆ. ಇದನ್ನ ಬೇಡಿ ಬೇಡಿ, ಪರವಾಗಿಲ್ಲ, ಇಟ್ಕೊಳ್ಳಿ, ತಗೊಳ್ಳಿ. ಕಾರಣ ಏನೋ ಒಳ್ಳೇದೇ, ಆದ್ರೆ ಇದರಿಂದ ನನ್ ಕುತ್ತಿಗೆಗೆ ಏನು ಕಂಡ್ಕ ಬರೋದಿಲ್ಲ ತಾನೆ? ಖಂಡಿತ ಇಲ್ಲ. ಬೇಕಾದ್ರೆ ನಾನು ಬಾಂಡ್ ಪೇಪರ್ ಮೇಲೆ ಬರೆದು ಕೊಡ್ತೀನಿ. ಸರಿ, ಚೂಟಿ ಆಗಿರೋ ಹುಡುಗರನ್ನೇ ತೋರಿಸ್ತೀನಿ. ನಿಮ್ಗೆ ಯಾರು ಬೇಕೋ ಅವ್ನು ಕರ್ಕೊಂಡು. ಆಯ್ತು. ನಮ್ಮ ಆಶ್ರಮದಲ್ಲಿ ತುಂಬಾ ಚೂಟಿ ಆಗಿರೋ ಹುಡುಗರು ಇವರು. ನಿಮ್ಗೆ ಯಾರು ಬೇಕೋ ಅವ್ರು ಕರ್ಕೊಂಡೋಗಿ.